ಕೊಡೋಷ್ಟು ಪ್ರೀತಿಸ್ತಿದ್ದೀರಿ. ನಿನ್ ಜೊತೆ ಜೀವನ ನಡೆಸ್ಬೇಕು. ನಿನ್ ಬಿಟ್ಟು ನನ್ ಬದುಕಲ್ಲ ಮಾವ. ಪಾರು ನನ್ ಮ್ಯಾಕೆ ಸಾನೆ ಬಿರುತ್ತಿ ಹಿಡ್ಕೊಂಡು ಏಟೆಲ್ಲ ಮಾತಾಡ್ತಿದ್ಲು ಅಂತ ಈ ದಡ್ಡನ್ ಮಗನ್ ಗೊತ್ತೇ ಆಗ್ಲಿಲ್ವಲ್ಲ. ನಾನು ಪಾರು ಪಕ್ಕದಲ್ಲಿ ಮಲ್ಕೊಳ್ಳೋದಂತೆ, ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದಂತೆ. ಅಯ್ಯೋ ಶಿವನೇ, ನೆನ್ಸ್ಕೊಂಡ್ರೆ ಕಚ್ಕೊಳಿ ಕೊಟ್ಟಂಗೆ ಆಯ್ತತ್ತಲ್ಲಪ್ಪ. ನನ್ ಮನ್ಸಾಗಿರೋ ಪಿರುತಿನ ಹೊರಡೆ ತರ್ಸಕ್ಕೆ ಪಾರು ಪಾಪ ಏಟೊಂದು ಕಷ್ಟಪಟ್ಟಿರ್ಬೇಕು. ಆದ್ರೂ ಧೈರ್ಯ ಮಾಡ್ಕೊಂಡು ಏಟೆಲ್ಲ ಮಾಡೋಳಲ್ಲ. ಅವತ್ತ ಅಂಗಡಿಲಿ ಯಾರನ್ನ ಹುಡುಗಿ ಬಂದ್ರೆ ನೀನು ಅಲಕಿಸಿ ಬೇಡ, ಅಲ್ಲಿ ನುಲಿಬೇಡ, ಹಂಗೆ ಹಿಂಗೆ ಅಂತೆಲ್ಲ ಹೇಳೋಳು. ನಾನು ಯಾಕೆ ಅಂತಾನೆ ಯೋಚನೆ ಮಾಡಲಿಲ್ಲ. ಯೋಚನೆ ಮಾಡಿದ್ರೆ ಈ ದಡ್ ಬಡಿತದಾಗೆ ಅವತ್ತೇ ಗೊತ್ತಾಗಿರೋದು. ಯವ್ವಾ, ನೆನ್ಸ್ಕೊಂಡ್ರೆ ನಾಚಿಕೆ ಬರ್ತೈತಲ್ಲಪ್ಪ. ಅದು ಮ್ಯಾಮ್ ಬಂದಾಗ ಸ್ಟೂಡೆಂಟ್ ಎದ್ದೇಳ್ಬೇಕಲ್ಲ, ಅದಕ್ಕೆ. ಇಬ್ರಿಗೂ ಪ್ರೀತಿ ಆದ್ಮೇಲೆ ಈ ಮ್ಯಾಮ್ ಸ್ಟೂಡೆಂಟ್ ಅಂತೆಲ್ಲ ಹೆಂಗ್ ಹೇಳಕ್ಕಾಗತ್ತೆ? ಬಾರು, ಎಂಡ್ರು ಗಂಡಂತಿದ್ದು ಕುರುನೇ ಅಲ್ವಾ? ಹಬ್ಬ, ನನ್ ಗಂಡ ಕವಿ ಆಗ್ಬಿಟ್ಟಿದ್ದಾನೆ. ನನ್ ಮೇಲೆ ಹಾಡ್ ಗಿಟ್ ಬರೀತಿದ್ಯಾ ಹಿಂಗೆ? ಬರೀತಿದ್ದೆ ಪಾರು, ಆದ್ರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗ್ಬಿಟ್ಟಾತು ಅಂತ ಬರೀಲಿಲ್ಲ ಆಟ್ಯ. ಓಹ್, ಸರಿಯಾಗಿ ಬರೆಯೋದ್ ಕಲ್ಸಿದ್ರೆ ನೀನು ಕವನ ಕವಿತೆ ಎಲ್ಲ ಬರೆದ್ಬಿಡ್ತಿದ್ದ? ಬರ್ತೀವನಿ ಪಾರು, ಆದ್ರೆ ನನ್ ಮನ್ಸಾಗೆ. ಅರೆ, ನನ್ ಗಂಡಂಗೆ ಮನ್ಸಿನ ಗೋಡೆ ಮೇಲೆಲ್ಲ ಬರೆಯೋದಕ್ ಬರುತ್ತಾ? ಕೇಳಿ ಹೇಳು ನೋಡೋಣ. ಬೆಲ್ದಚ್ಚಂಗೆ ಪಾರು ನೀನು ನಂಗೆ, ಬೆಲ್ದಚ್ಚಂಗೆ ಪಾರು ನೀನು ನಂಗೆ, ಸಾನೆ ಪಿರುತಿ ಐತೆ ಎದೆಯ ಒಳಗೆ, ಸ್ಯಾನೆ ಪ್ರೀತಿ ಐತೆ ಎದೆಯ ಒಳಗೆ, ಬೆಳ್ದಿಂಗಳೇ ಭೂಮಿ ತಬ್ಬಿದಂಗೆ, ಬೆಳ್ದಿಂಗಳೇ ಭೂಮಿ ತಬ್ಬಿದಂಗೆ, ನೀನೇ ನಂಗೆ ಬೆಳ್ಳಿ ಚುಕ್ಕಿ ಹಂಗೆ, ನೀನೇ ನಂಗೆ ಬೆಳ್ಳಿ ಚುಕ್ಕಿ ಹಂಗೆ.